ಎಲ್ಲರಿಗೂ ನಮಸ್ಕಾರ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್. ಮಲಗಿದ್ದವಳು ನಾನು ಮಾತಾಡಿದ್ ನೋಡಿ ನಗ್ತಾ ಇದ್ದಾಳು. ಆಲ್ ರೈಟ್, ಕಾರಲ್ಲಿ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ ಇವಾಗ. ಆ ಜಾಗದ ಹೆಸರು ಬಂದು ಸಾಲ್ಟ್ ವರ್ಲ್ಡ್ ಅಂತ. ನನಗೆ ಇದು ಇನ್ಸ್ಟಾದಲ್ಲಿ ನೋಡಿದ್ದು, ಸೊ ಚೆಕ್ ಮಾಡಿ ಅಂದರೆ ಚೆಕ್ ಮಾಡಿದ್ವಿ. ನಾನು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ ಆ ಜಾಗಕ್ಕೆ ಹೋಗಿ ಆದಮೇಲೆ. ಕೆಲವು ಕ್ಲಿಪ್ಪಿಂಗ್ಸ್ ಮಾತ್ರ ತಗೊಳಕ್ಕಾಗತ್ತೆ, ಬಿಕಾಸ್ ಒಬ್ಬರನ್ನೇ ಬಿಡೋದು ಒಂದು ಸೆಷನ್ಗೆ. ಇದೇನಪ್ಪ ಅಂತಂದರೆ, ಒಂದು ರೂಮಲ್ಲಿ ಎಷ್ಟು 11 inch ಅಂತ ಹೇಳಿ, 11 inch ನೀರು ಹಾಕಿರ್ತಾರೆ. ನೀರು ಹಾಕಿದ ಮೇಲೆ ಅದರಲ್ಲಿ ಸಾಲ್ಟ್ ಹಾಕಿರ್ತಾರೆ. ಏನು ಸಾಲ್ಟ್ ಅಂತ ನಂಗೆ, ಎಪ್ಸಮ್ ಸಾಲ್ಟ್ ಹಾಕಿರ್ತಾರೆ. ಸೊ ನಾವು ಫ್ಲೋಟ್ ಆಗ್ಬೋದಂತೆ ಅದರಲ್ಲಿ, ನಾವು ಫ್ಲೋಟ್ ಆಗ್ಬೋದಂತೆ. ಆ್ಯಂಡ್ ಇದು ಈ ಸೆಷನ್ 1 hour ಇರುತ್ತೆ. 1 hourಲ್ಲಿ ಲೈಟ್ಸ್ ಎಲ್ಲ ಆಫ್ ಮಾಡಿರ್ತಾರಂತೆ. ಆ್ಯಂಡ್ ಮ್ಯೂಸಿಕ್ ಪ್ಲೇ ಆಗಿರುತ್ತೆ. ಸೊ ಇದು 1 hour ಸೆಷನ್ನು. ಸೊ ಇಂಡಿವಿಜುವಲ್ ಹೋದರೆ, ಕಪಲ್ ಹೋದ್ರೂ ಒನ್ ಆ್ಯಂಡ್ ಹಾಫ್ ಅವರ್ ಹೋಗ್ಬೋದು. ಬಟ್ ಸೊ ಪಾಪು ಇರೋ ಕಾರಣ ನಾನು ಹೋಗೋಕ್ಕಾಗಲ್ಲ. ಸೊ ಒಬ್ಬೊಬ್ಬರೇ ಹೋಗ್ಬೇಕಾಗಿರುತ್ತೆ. ಸೊ ಈ ಸಲ ಅನಿಲ್ ಹೋಗಲಿ, ನಾನು ನೆಕ್ಸ್ಟ್ ಟೈಮ್ ನಾನು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಈ ಸಲ ಅನಿಲ್ ಸೆಷನ್ ತೊಗೊಂಡಿದ್ದಾರೆ. ಆ್ಯಂಡ್ ನಾನು ಆ ಜಾಗ HSR ಲೇಔಟಲ್ಲಿ ಇರೋದು, ಅದು ಪ್ಲೇಸು. ಹೋಗ್ತಾ ಆಲ್ಮೋಸ್ಟ್ ಇನ್ನೇನೊಂದು 10 minutesಲ್ಲಿ ರೀಚ್ ಆಗ್ತೀವಿ. ಸ್ಟ್ರೆಸ್ ರಿಲೀವ್ ಮತ್ತು ಚೆನ್ನಾಗಿ ಏನೋ ಇದೆ ಅದ್ರ ಫುಲ್ ಡೀಟೇಲ್ಸ್ ನಾನು ಹೇಳ್ತೀನಿ ಆ ಜಾಗಕ್ಕೆ ಹೋಗಾದ್ಮೇಲೆ. ರಿಕ್ವೆಸ್ಟ್ ಮಾಡ್ಕೊತೀನಿ ಅವ್ರಿಗೆ, ಒಂದು ಸ್ವಲ್ಪ ಕ್ಲಿಪ್ಪಿಂಗ್ಸ್ ತೊಗೊತೀನಿ ಅಂತ. ಮೈ ಚಿನ್ನಿ ಸ್ಲೀಪಿಂಗ್ ಸ್ನಾನ ಮಾಡ್ತದು, ಸೊ ಚೆನ್ನಾಗಿ ನಿದ್ದೆ ಮಾಡ್ತಿದ್ದೆ. ಇವಾಗ ಅಲ್ಲಿ ಹೋಗಾದ್ಮೇಲೆ 1 hour ಟೈಮ್ ಇರುತ್ತೆ. ಅನಿಲ್ ಒಳಗಡೆ ಹೋಗಾದ್ಮೇಲೆ ಇನ್ನೇನು ಎದ್ದು ಬಿಡ್ತಾಳೆ ಅವಳು. I had a surgery, that's okay. In like 2 months, 16 days old. Is a mimic of original salt caves in Eastern Europe. Okay. So the ones that you can see on the wall and the floor, it's all sea salt. We have almost 3.5 tons of salt which is put in there. So this therapy, once you sit inside there, there will be medicated salt that will be dispersed with the help of a machine called halo generator. Okay. It will be ground and it will be dispersed inside.
and you will be breathing that in. Mm-hmm. When you breathe that in, there is a detoxing of your lungs that happens. Okay. So if you have any cold or any asthma, any cough and cold, wheezing, snoring, anything related to your respiratory system, it gets cleared. So it completely clears your respiratory system. So babies, and any person who is 6 months old also can take this. So therapy. Babies above 6 months can also go. So my so my baby can go inside now. Yes, she can. Nice. ರಿಲ್ಯಾಕ್ಸ್ ಮಾಡ್ಕೊಳಕ್ಕೆ ಏನಾದ್ರು process goes like this. You will put the earplugs first. When your ears are dry, it fits in properly. So you will put the earplugs first, then go inside, have a shower, 5 minutes, and you come out, wipe your face. Only your face you will keep dry, and you will get into the float tank. Gently get into the float tank, because the more you disturb the water, the longer it will take for the water to accommodate you. Okay? So gently get inside, sit, and you can lie down. So after 5 minutes, we will be switching off this lights and the music from outside. Only the tub lights will be on. Okay. The tub lights, you can access it from inside itself. There are 2 switches. The bigger one is a panic button. That is just for the sake of it, actually. Hardly anyone uses it, but still we kept it there. Yeah, so if you do press it, if you have any issues, like continuously 2 or 3 times, if you need help, then we'll send someone, guys. And the smaller one is a tub light. Okay. So once you are comfortable, you can switch off the tub lights. That's why the 0 light will be there. And in that corner, there is fresh water kept there. And a towel kept there for you. Just in case water goes into your eyes, you can spray and you can wipe it off. Okay, so after 1 hour of your session, we'll put on these lights and the music to indicate that your session is over. So automatically, you don't need to look at our thing. You don't need to do anything to float. Automatically, the water will lift you up. Okay. So you don't need to worry about that. Just keep all your joints and your neck, everything free. You will not drown, you don't need to worry about that. No, just little scared, that's all. Drown, I'm saying you won't drown at all, because it's hardly like 11 inches of water. Okay? So when you're sitting, you'll be sitting on the surface of the tank. But when you lie down, it will be on top of the water. Water will automatically lift you up. That's because of the density of the water. We have almost 1,000 liters of water, 2,000 kgs of Epsom salt mixed in it. So that is drinking water kept for you there? Yes. Okay. Okay. ಇದು ಶವರ್ ಏರಿಯಾ. ಇಲ್ಲಿ ಶವರ್ ಮಾಡ್ಕೊಂಡು ಆಮೇಲೆ ಇಲ್ಲಿ ಹೋಗೋದು. ಯಾ ಡೆಫಿನೆಟ್ಲಿ ಹೋಗೋಣ. ಇಲ್ಲಿ ಕೂಚೋಳನ, ನಾನು ನೀನು ಇಲ್ಲಿ ಕೂಚೋಳನ. ನೋಡಿಲ್ಲ ಎಷ್ಟು ಚೆನ್ನಾಗಿದೆ, ನೋಡು ಎಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿದೆ ಅಮ್ಮ. ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡು, ನಾನು ನೀನು ಅಲ್ಲಿ. ಅಲ್ಲೆಲ್ಲ ಸಾಲ್ಟ್ ಅಂತೆ, ಇದು ಇದೆಲ್ಲ ಸಾಲ್ಟ್ ಅಂತೆ ಮಗನೇ.
ಮಾಡು, ನೀನು ನೋಸಲ್ಲಿ ಬ್ರೀತ್ ಮಾಡು, ಹಿಂಗೆ ಹಿಂಗೆ ನೋಸಲ್ಲಿ ಬ್ರೀತ್ ಮಾಡು. ಸೊ ನಾನು ಪಾಪು ಇವಾಗ ಸಾಲ್ಟ್ ಥೆರಪಿ ತೊಗೊಳ್ಳೋಣ ಅಂತ ಇರು ಒಳಗಡೆ ಬಂದಿದ್ದೀವಿ. ಸಾಲ್ಟ್ ಥೆರಪಿ ಅಂತ ಅಂದಿದ ತಕ್ಷಣ ಯೂಶ್ವಲಿ ರೂಮ್ ಒಳಗಡೆ ಥೆರಪಿ ಅಂದರೆ ಏನು, ರೂಮ್ ಒಳಗಡೆ ಆಗುತ್ತೆ ಅಲ್ವಾ. ಸೊ ಈ ರೂಮ್ ಒಳಗಡೆ ಇರೋದೆಲ್ಲ ಫುಲ್ಲು ಸ್ಪೆಷಲ್ ಸಾಲ್ಟ್, ಮೆಡಿಸಿನಲ್ ಸಾಲ್ಟ್, ಸಾಲ್ಟ್ ಕೇವ್ ಅಂತಲೇ ಇದನ್ನು ಕರೀತಾರೆ. ಸೊ ಇದ್ರ ಸುತ್ತ ಏನು ನಾವು ಏನು ನೋಡ್ತಿದ್ದೀವಿ, ನೀವೇನು ನೋಡ್ತಾ ಇದ್ದೀರಾ, ಸೀಲಿಂಗ್ಸು, ವಾಲ್ಸು, ಇದೆಲ್ಲನೂ ಈ ಸಾಲ್ಟಿಂದನೇ ಮಾಡಿ, ಸಾಲ್ಟಲ್ಲೇ ಇದೆ. ಸಾಲ್ಟಿಂದನೇ ಮಾಡಿರೋ ಗೋಡೆಗಳು ಅಂತಲೇ ಕರಿಬೋದು. ಇಲ್ಲಿ ಕೇಳಿಸ್ಕೊತಾ ಇರ್ಬೋದು ಪಾಪು ಗರ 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 ಅಂತ, ಅವಳಿಗೆ ಕೋಲ್ಡ್ ಆಗಿದೆ, ಮೂಗಲೆಲ್ಲ ಸೋರ್ತಾ ಇರೋ ಕಾರಣ. ಸೊ ನಾವಿಲ್ಲಿ ಬಂದ ತಕ್ಷಣ ಹೇಗಿದ್ರು ಅನಿಲ್ದ ಸೆಷನ್ನು 1 ಗಂಟೆ 1 ಅವರ್ ಇರುತ್ತೆ. ಸೊ ಮೇಡಮ್, 1 ಅವರ್ ಕೂತ್ಕೊಳ್ಳೋ ಬದಲು ಏನು ಮಾಡಿ ಈ ಸೆಷನ್ ತೊಗೊಳ್ಳಿ, ಪಾಪುಗೆ ಹೇಗೂ ಕೋಲ್ಡ್ ಇದೆ ಅಲ್ವಾ ಅಂತ ಅವರು ಸಜೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ಒಳಗಡೆ ಕರ್ಕೊಂಡು ಬಂದೆ ಪಾಪುನ. ಸೊ ನಾನಿದು ಥೆರಪಿ ಹೇಗೆ ನಡೆಯುತ್ತೆ ಇಲ್ಲಿ ಅಂತ ನಾನು ಹೇಳ್ತೀನಿ ನೋಡಿ. ಈ ರೂಮ್ಗೆ ಎಂಟರ್ ಆಗಿದ ತಕ್ಷಣ ಎಂಟ್ರೆನ್ಸ್ ಅಲ್ಲೇ ನೀವು ಕಾಣ್ಬೋದು, ನಾನು ಕೂತಿರೋ ಜಾಗ ಎದುರುಗಡೆ ಇದು, ಓಕೆನಾ. ಮಕ್ಕಳಿಗೆ ಆಟ ಆಡಲಿಕ್ಕೆ ಅಂತ ಹೇಳಿ ಅವ್ರನ್ನ ಎಂಗೇಜ್ ಮಾಡಲಿಕ್ಕೆ, ಈಗ ಒಳಗಡೆ ರೂಮೊಳಗೆ ಬಂದರೆ ಅವರು ಸುಮ್ಮನೆ ಅಂತೂ ಕೂತ್ಕೊಳ್ಳಲ್ಲ ಅಲ್ವಾ ನಮ್ಮ ಥರ, ಅವ್ರನ್ನ ಎಂಗೇಜ್ ಮಾಡಲಿಕ್ಕೆ ಆಟ ಸಾಮಾನುಗಳೆಲ್ಲ ಇಟ್ಟಿದ್ದಾರೆ. ಎಷ್ಟು ಒಳ್ಳೆ ಐಡಿಯಾ ಅಲ್ಲ, ಒಳ್ಳೆ ಕಾನ್ಸೆಪ್ಟು, ಒಳ್ಳೆ ಕಾನ್ಸೆಪ್ಟು ಸಹ. ಆ್ಯಂಡ್ ಪ್ಲೇಸು ತುಂಬ ಹೈಜೀನ್ ಆಗಿದೆ. ಈಗ ಕಾಲಿಗೆ ಮತ್ತು ತಲೆಗೆ ಸಹ ಅವರು ಗೇರ್ ಕೊಟ್ಟಿದ್ದಾರೆ ನೋಡಿ, ಕಾಣಿಸ್ತದೆಯಾ, ಅದನ್ನು ಹಾಕ್ಕೊಂಡು ಬರಬೇಕು ಹೈಜೀನ್ ಮೇಂಟೈನ್ ಮಾಡಲಿಕ್ಕೆ ಬೇಸಿಕಲಿ. ನಾನು ಆವಾಗಲೇ ಹೇಳಿದ ಹಾಗೆ ಗೋಡೆಗಳೆಲ್ಲ ಉಪ್ಪಿನಿಂದನೇ ಮಾಡಿದ್ದಾರೆ. ಸೊ ಇವಾಗ ಏನಾಗುತ್ತೆ ಅಂತ ಅಂದರೆ, ಹ್ಯಾಲೋ ಜನರೇಟರ್ ಅಂತ ಆಚೆ ಇಟ್ಟಿದ್ದಾರೆ, ಓಕೆನಾ. ಅಲ್ಲಿ ನಮ್ಮ ಎಂಟ್ರೆನ್ಸಲ್ಲಿ ಸೋಫಾ ತೋರಿಸಿದೆ ಅಲ್ವಾ, ಅಲ್ಲಿ ಹ್ಯಾಲೋ ಜನರೇಟರ್ ಅಂತ ಇಟ್ಟಿದ್ದಾರೆ. ಈ ಹ್ಯಾಲೋ ಜನರೇಟರ್ ಏನು ಮಾಡುತ್ತೆ ಅಂತ ಅಂದರೆ, ಈ ಉಪ್ಪಿದೆಯಲ್ಲ, ಈ ಉಪ್ಪನ್ನ ಕ್ರಶ್ ಮಾಡಿ, ಸೊ ಗಾಳಿ ರೂಪದಲ್ಲಿ ಒಳಗಡೆ ನಮಗೆ ಉಸಿರಾಡಲಿಕ್ಕೆ ಸಿಗುತ್ತೆ, ನಮಗೆ ಫೀಲ್ ಆಗುತ್ತೆ. ಓಕೆ, ಸ್ವಲ್ಪ ಹೊತ್ತಾದಮೇಲೆ ನಮಗೆ ಫೀಲ್ ಆಗುತ್ತೆ, ನಾವು ಉಸಿರಾಡ್ತಾ ಇರುವಾಗ ಆ ಪಾರ್ಟಿಕಲ್ಸ್ ನಮಗೆ ಬಾಯಲೆಲ್ಲ ಸಿಗುತ್ತೆ. ನನಗೆ ಸಿಗ್ತಾ ಇತ್ತು, ನನಗೆ ಒಂಥರ ಸ್ಟಾರ್ಟಿಂಗ್ ಸ್ವಲ್ಪ ಅನ್ಕಂಫರ್ಟಬಲ್ ಆಗ್ತಾ ಇತ್ತು. ಸೊ ಏನಪ್ಪ ಇದು ಬಾಯಲ್ಲಿ ಹಿಂಗೆ ಸಿಗ್ತದೆ ಅಂತ ಹೇಳಿ ನಾನು ಅವ್ರನ್ನ ಕೇಳ್ದೇನೂ ಸಹ, ಇಲ್ಲ ಇದಲ್ಲ ಏನಿಲ್ಲ, ಇಟ್ ಇಸ್ ಗುಡ್, ಅದು ಮೆಡಿಸಿನಲ್ ಸಾಲ್ಟ್ ಅಲ್ವಾ, ತುಂಬ ಒಳ್ಳೆಯದು, ನೀ ಉಸಿರಾಡಿ ಚೆನ್ನಾಗಿ ಅಂತಲೂ ಹೇಳಿದ್ರು ಅವರು. ಓಕೆ, ಈ ಸಾಲ್ಟ್ ಥೆರಪಿ ತೊಗೊಳ್ಳೋದ್ರಿಂದ ಏನೇನು ಬೆನಿಫಿಟ್ ಆಗುತ್ತೆ ಅಂತಲೂ ಹೇಳ್ತೀನಿ, ಓಕೆನಾ. ಲಂಗ್ ಕೆಪಾಸಿಟಿ ಮತ್ತು ಆಕ್ಸಿಜನ್ ಇನ್ಟೇಕ್ನ ಸ್ವಲ್ಪ ಎನ್ಹ್ಯಾನ್ಸ್ ಮಾಡುತ್ತೆ, ಓಕೆನಾ. ಆಮೇಲೆ ಸ್ಕಿನ್ ಅಲರ್ಜೀಸ್ ಏನೇನಿದೆಯಾ, ರೆಸ್ಪಿರೇಟ್ರಿ ಪ್ರಾಬ್ಲಮ್ಸ್ ಏನೇನಿದೆಯೋ ಅದನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಆಮೇಲೆ ಕಂಪ್ಲೀಟಾಗಿ ಹೇಳಬೇಕು ಅಂತ ಅಂದರೆ, ಬಾಡಿನ ಕ್ಲೆನ್ಸ್ ಮಾಡಿ ಡಿಟಾಕ್ಸಿಫೈ ಮಾಡುತ್ತೆ, ನ್ಯಾಚುರಲಾಗಿ ಆರಾಮಾಗಿ ಡಿಟಾಕ್ಸಿಫೈ ಮಾಡುತ್ತೆ. ಸೊ ಈಗ ನನ್ನ ಎಕ್ಸಾಂಪಲ್ ತೊಗೊಂಡ್ರೂ, ಈಗ ನನಗೆ ಲೈಟಾಗೆ ಕೆಲವು ಟೈಮಲ್ಲಿ ನನಗೆ ಇನ್ಹೇಲರ್ಸ್ ಉಪಯೋಗಿಸ್ತೀನಿ, ಈಗ ನಾನು ಉಪಯೋಗಿಸ್ತೀನಿ. ಕೆಮ್ಮೇನಾದರೂ ಬಂದರೆ ನನಗೆ ಇನ್ಹೇಲರ್ಸ್ ಉಪಯೋಗಿಸ್ಬೇಕು, ಅದು ವೆರಿ ರೇರ್, ಡಿಪೆಂಡ್ಸ್ ಆನ್ ದ ಕ್ಲೈಮೇಟ್. ಸೊ ಈ ಥೆರಪಿ ತೊಗೊಳ್ಳೋದ್ರಿಂದ ಇನ್ಹೇಲರ್ಸು ಬೇಕಾಗಿಲ್ಲ, ಆ್ಯಂಟಿಬಯೋಟಿಕ್ಸು ಸಹ ಬೇಕಾಗಿಲ್ಲ ಅಂತ ಕೇಳ್ಪಟ್ಟೆ. ಯಾ, ಇಟ್ ಡಿಪೆಂಡ್ಸ್, ಮತ್ತು ಒಂದು ಸೆಷನಿಂದ ಏನಿಲ್ಲ, ಮಿನಿಮಮ್ 3 ಟು 6 ಮಂತ್ಸ್ ಸೆಷನ್ಸ್ನ ತೊಗೋಬೇಕು ಅದ್ರ ಎಫೆಕ್ಟ್ನ ಕಾಣೋಕ್ಕೆ ಅಂತ ಹೇಳಿದ್ರು. ಸೂ
ಕಾಮ್ ಆಗಿರೋ ಮ್ಯೂಸಿಕ್ ಪ್ಲೇ ಮಾಡ್ತಾರೆ ಆ್ಯಂಡ್ ಕಣ್ಣು ಮುಚ್ಕೊಂಡು ಆರಾಮಾಗಿ ಆ ಚೇರ್ ಮೇಲೆ ಕೂತ್ಕೊಂಡು ಕಾಲು ಮುಂದೆ ನಿಂತ್ಕೊಂಡು ಆರಾಮಾಗಿ ಇನ್ಹೇಲ್ ಮಾಡಿ ಎಕ್ಸೇಲ್ ಮಾಡ್ಬೋದು. ಅವೆಲ್ಲ ನಾನು ಪಾಪುನ ಇಟ್ಕೊಂಡಿರೋ ಕಾರಣ ನಾನು ಅವಳ ಮೇಲೆ ಸ್ವಲ್ಪ ಗಮನ ಕೊಡ್ತಿದ್ದೀನಿ. ಅವಳು ಆರಾಮಾಗಿ ಕೂತಿರೋದೇ ನಂಗೆ ಆಶ್ಚರ್ಯ ನಿಜವಾಗ್ಲೂ. ಸುಮ್ಮನೆ ಸೈಲೆಂಟಾಗಿ ಕೂತ್ಬಿಡ್ತಾಳೆ. ಮಿನಿಟ್ಸ್ ಆಯ್ತು. ಇವಾಗ ಒಂದು ಪ್ಯಾಕೇಜ್ ತಗೊಂಡ್ರೆ ಪ್ರೈಸಸ್ ಎಲ್ಲೂ ಸಹ ಸ್ವಲ್ಪ ಕಮ್ಮಿ ಆಗತ್ತೆ. ಈ ಥೆರಪಿನ ಮಕ್ಕಳು ತಗೊಂಡ್ರೆ ಅವುಗಳ ಎಂಡ್ಯೂರೆನ್ಸ್ ಮತ್ತು ಇಮ್ಯುನಿಟಿ ಸಹ ಹೆಚ್ಚಿಗೆ ಇಂಪ್ರೂವ್ ಆಗುತ್ತೆ. ಯಾರ ಮದುವೆ? ಪಾಪಾ ಸಾಫ್ಟ್ ಬೇಬಿ. ಸಾಫ್ಟ್ ಬೇಬಿಯಾ? ಪಲ್ಲಿ ಇಲ್ಲ ಮಾ. ಪಲ್ಲಿ ಇಲ್ಲ. ಪಲ್ಲಿ ಇಲ್ಲ. ಪಲ್ಲಿ ಎಬ್ಡಿ ಅಕ್ಕುಲ ಅವರು ಪಾಪಾ ಕುಟ್ಟಿ ಪಾಪಾ ಪಲ್ಲಿ ಚಿನ್ನ ವಯಸ್ಸಿಗೆ ಕುಡಿದ್ರೆ ಅಪ್ರ ಎಬ್ಡಿ ಪಾಪಾಗ ಬ್ರಷ್ ಪಂಡ್ರದು ಕಾಣ ಮುಗಿಯೋದಿಲ್ಲ. ಹಲೋ, ಗುಡ್ ಮಾರ್ನಿಂಗ್ ಎಲ್ರಿಗೂ, ನಮಸ್ಕಾರ, ವೆಲ್ಕಮ್ ಬ್ಯಾಕ್. ನೆನ್ನೆ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ. ಬಂದಿದ್ದೆ, ಮಳೆ ಬೇರೆ ಬರ್ತಾಯಿತ್ತಲ್ಲ, ಬಂದಿದ್ದೆ ಸಿಕ್ಕಾಬಿಟ್ಟೆ, ಟಯರ್ಡ್ ಬೇರೆ ಆಗೋಗಿತ್ತು ಆ್ಯಂಡ್ ಹೊಟ್ಟೆ ಬೇರೆ ಭಯಾನಕ ಬೇರೆ ಅಶ್ವತ್ತಿತ್ತ. ಬಂದು ತಿಂದು ಅದು ಹೆಂಗಿದೆ ಓದುವಾಗ ಗೊತ್ತಿಲ್ಲ, ನನಗಂತೂ ಸಿಕ್ಕಾಬಿಟ್ಟೆ ಟಯರ್ಡ್ ಆಗೋಗಿತ್ತು. ಅನಿಲು ಅಷ್ಟೇ, ಅಲ್ಲಿ ಬೇರೆ ಹೋಗುವಾಗ ಸ್ವಲ್ಪ ಲೈಟಾಗಿ ತಿನ್ನಬೇಕು ಅಂತ ಹೇಳಿ ಬಿರಿಯಾನಿ ಒಂಚೂರು ಚುರೆ ಚೂರು ತಿನ್ಕೊಂಡು ಹೋಗಿದ್ದು. ಮನೆಗೆ ಬರೋ ಅಷ್ಟೊತ್ತಿಗೆ 7:30 ಆಗೋಗಿತ್ತು. ಹಾಯ್, ಸರಿ, 1 ಅವರ್ ಅನಿಲ್ ಒಳಗಡೆ ಹೋಗಿ ಏನು ಮಾಡೋದು ಅಂತ ಹೇಳಿ ನಾನು ಅವಳು ನಾನು ಚಿನ್ನಿ ಒಳಗಡೆ ಹೋಗಿ ಕೂತ್ಕೊಂಡಿದ್ವಿ. ಲಾಸ್ಟ್ ಒಂದು ಟೆನ್ ಮಿನಿಟ್ಸ್ ಇರುವಾಗ ಅವಳು ಸ್ವಲ್ಪ ಇರಿಟೇಷನ್ ಸ್ಟಾರ್ಟ್ ಆಗೋಯ್ತು. ಅವಳನ್ನ ಆಚೆ ಕಡೆ ಕೊಟ್ಟೆ ಅನಿಲ್ಗೆ. ಅನಿಲ್ದು ಅಷ್ಟೊತ್ತಿಗೆ ಆಗಿತ್ತು, ಇನ್ನೇನು ನಂದಿನೇನು 10-15 ಮಿನಿಟ್ಸ್ ಇರುವಾಗ ಅನಿಲ್ ಆಚೆ ಕಡೆ ಬಂದಿದ್ದು. ಬಟ್ ಇಲ್ಲಿ ಕ್ಲಿಯರಾಗಿ ಒಂಥರ ಫುಲ್ ಕ್ಲಿಯರ್ ಆಗಿದೆ. ನನಗೆ ಅಲರ್ಜೆಟಿಕ್ ಬ್ರಾಂಕೈಟಿಸ್ ಇರೋದ್ರಿಂದ ಇಟ್ ಇಸ್ ವೆರಿ ಎಫೆಕ್ಟಿವ್ ಅಂತ ಹೇಳ್ತಾ ಇದ್ರು. ಇವತ್ತು ಮಾರ್ನಿಂಗ್ ಹೇಳ ಮಾತಾಡ್ಸು ಮಾತಾಡ್ಸು. ಓಕೆ, ಮಾರ್ನಿಂಗ್ ಇನ್ನು ಬ್ರೇಕ್ಫಾಸ್ಟ್ ಆಗಿಲ್ಲ, ಎದ್ದು ಅವಳದು ಕೆಲಸಗಳೆಲ್ಲ ಮುಗೀತು, ಈಗ ನಮ್ಮ ಕೆಲಸಗಳು ಸ್ಟಾರ್ಟ್ ಮಾಡ್ಕೊಬೇಕು. ರೆಡಿ ಇದೆ ಅಲ್ಲಿ, ಅನಿಲ್ದು ಕಾಫಿ ಮುಗೀತು. ಸೊ ಮೊನ್ನೆ ಫಸ್ಟ್ ಕ್ರೈಗೆ ಹೋಗಿದ್ವಿ. ಫಸ್ಟ್ ಕ್ರೈ ಹೋದಾಗ ಪಾಪುಗೆ ಸ್ವಲ್ಪ ಬಟ್ಟೆಗಳು ಹಾಗೆ ಹೈ ಚೇರ್ ತೊಗೊಂಬಂದ್ವಿ. ಸೊ ಬಟ್ಟೆಗಳೇನು ಮಾಮೂಲಿ ನಿಮ್ಗೇನು ತೋರಿಸೋದೇನೋ ಬೇಡ ಅಂತ ಅಂದ್ಕೊಂಡೆ. ಸೊ ಹೈ ಚೇರ್ದು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಅನ್ಬಾಕ್ಸಿಂಗ್